ಸರ್ವಿಸ್ ಇಂಜಿನಿಯರ್ ಸೋಮಶೇಖರ್ ಅಂತ. ಮತ್ತೆ JCB ಎಲ್ಲ ಸರ್ವಿಸ್ ಮಾಡ್ತಾ ಇದ್ದೆ, ಇವಾಗ ಬುಲ್ ಮಾಡ್ತಾ ಇದ್ದೀನಿ. JCB ಗಿಂತ ಇದು ಕಾಸ್ಟ್ ಕಡಿಮೆ. ನಿಮ್ಗೆ ಆಕ್ಸೆಲ್ ಆಯಿಲ್ ಸರ್ವಿಸ್ ತಗೊಳ್ಳೋದು ಇದರಲ್ಲಿ ನಿಮ್ಗೆ 2 ಆಕ್ಸೆಲ್ ಗೇರ್ ಬಾಕ್ಸ್ ಸರ್ವಿಸ್ ಎಲ್ಲ ಕ್ಲಿಯರ್ ಆಗುತ್ತೆ. ವ್ಯಾಲ್ಯೂ ಜಾಸ್ತಿ ಇದೆ. ನೀವು 600-700 ಗಂಟೆಗೆಲ್ಲ JCB ಓಡಿಸ್ಬೇಕು. ಇದು ಬುಲ್ ಗಾಡಿಗೆ ನಿಮ್ಗೆ 1.5 ವರ್ಷ 2 ವರ್ಷ ಮಿನಿಮಮ್ ಬರುತ್ತೆ. JCB ಗಿಂತ ಇದು ಕಂಪೇರ್ ಮಾಡಿದ್ರೆ ಸೆನ್ಸರ್ ಎಲ್ಲ ಕಡಿಮೆ ಇದೆ, ಮೇಂಟೆನೆನ್ಸ್ ಎಲ್ಲ ಕಡಿಮೆ ಇದೆ. ನಿಮ್ಗೆ ಆಯಿಲ್ ಸರ್ವಿಸ್ ಕಾಸ್ಟ್ ಆಗಿರ್ಬೋದು, ಪಿನ್ ಬೂಸ್ಟ್ ಆಗಿರ್ಬೋದು, ಟೀತ್ ಆಗಿರ್ಬೋದು, ಎಲ್ಲ ನಿಮ್ಗೆ ಕಾಸ್ಟ್ ಕಡಿಮೆ. ಪಿನ್ ಬೂಸ್ಟ್ ಲೈಫ್ ಜಾಸ್ತಿ ಬರುತ್ತೆ. ಸ್ಟ್ರೆಚರ್ ಐಟಮ್ ಆಗಿರ್ಬೋದು, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ನಿಮ್ಗೆ ವ್ಯಾಲ್ಯೂ ಜಾಸ್ತಿ ಐತೆ. ನಿಮ್ಗೆ ಸ್ಟ್ರೆಚರ್ ಐಟಮ್ ಎಲ್ಲೂ ಕ್ರ್ಯಾಕ್ ಬರಲ್ಲ, ಮೈಲೇಜ್ ಜಾಸ್ತಿ ಬರುತ್ತೆ ನಿಮ್ಗೆ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ 1 ಲೀಟರ್ ಸೇವ್ ಆಗುತ್ತೆ. ರೆಕಮೆಂಡ್ ಮಾಡ್ತೀನಿ ನಾವು. ಬುಲ್ ಗಾಡಿ ತಗೊಳ್ಳಿ.